ಟು ಮೈ ವ್ಲಾಗ್. ಸೊ ಇವತ್ತೇನಾಯ್ತು, ಬೆಳಗ್ಗೆ ಎದ್ದ ಕೂಡಲೇ ನನಗೆ ಕಿವಿ ಚುಚ್ಚೋದಿತ್ತು, ಪ್ಲಸ್ ನನಗೆ ಮೂವಿ ನೋಡೋದಿತ್ತು. ಸೊ ಐ ವೆಂಟ್ ಟು ಮೆಟ್ರೋ ಸ್ಟೇಷನ್. ನಾನು ಫೋರಮ್ ಮಾಲ್ ಕೊಂಡನ್ಕುಂಟೆಗೆ ಹೋಗಿದ್ದೆ. ಇದು ಮಸ್ತ್ ಇತ್ತು ನೋಡ್ರಿ, ಕ್ರಿಸ್ಮಸ್ ಟ್ರೀ ಸ್ವರೋಸ್ಕಿದಿತ್ತು ಆ್ಯಂಡ್ ಇಟ್ ವಾಸ್ ಬ್ಯೂಟಿಫುಲ್ ವಿತ್ ಗ್ರೀನ್, ಪಿಂಕ್, ಬ್ಲೂ ಆ್ಯಂಡ್ ಯೆಲ್ಲೋ ಕಲರ್ ಆ್ಯಂಡ್ ಭಾಳ ದೊಡ್ಡದಿತ್ತು. ಅದಾದಮೇಲೆ ನಾನು ಮೂವಿ ಥಿಯೇಟರ್ನ ಎಕ್ಸ್ಪ್ಲೋರ್ ಮಾಡಿದೆ. ಚಂದಂಗ್ ಐಸ್ ಥಿಯೇಟರ್ ಅಂತ ಹೇಳ್ತಾರೆ, ಭಾಳ ಚಂದಂದ ಇಂಟೀರಿಯರ್ಸ್ ಇತ್ತು, ನಂಗೆ ಭಾಳ ಭಾಳ ಸೇರ್ತು. ಒಳಗೆ ನೋಡಿದ್ರೂ ನಿಮ್ಗೆ ದೊಡ್ಡ ಸ್ಕ್ರೀನ್ದಾಗ ಕಾಣ್ತತಿ, ಪ್ಲಸ್ ಸೈಡ್ದಾಗೂ ಸಣ್ಣ ಸಣ್ಣ ಸ್ಕ್ರೀನ್ಸ್ ಅದಾವು, ಅದ್ರ ಮೇಲೆಲ್ಲೂ ಕಾಣ್ತತಿ ಆ್ಯಂಡ್ ಇಟ್ ಗಿವ್ಸ್ ಯು ಅ ವೆರಿ ನೈಸ್ ಇಮರ್ಸಿವ್ ಎಕ್ಸ್ಪೀರಿಯನ್ಸ್. ಕಿವಿ ಚುಟ್ಸ್ಕೊಂಡೆ, ಭಾಳ ಅಂದ್ರೆ ಭಾಳ ನೋವಾಯ್ತು, ನನಗೆ ಯಪ್ಪ ಅನ್ನಿಸ್ತು, ಬಟ್ ಇಟ್ಸ್ ವಾಸ್ ಫೈನ್. ನಂಗೆ ಭಾಳ ಸೇರಿತ್ತು ಆ್ಯಂಡ್ ಐ ರಿಯಲಿ ರಿಯಲಿ ವಾಂಟೆಡ್ ಇಟ್ ಫ್ರಮ್ ವೆರಿ ಲಾಂಗ್ ಟೈಮ್, ಸೊ ಐ ಗಾಟ್ ಇಟ್ ಡನ್. ಆಫೀಸಿಗೆ ಹೋದೆ, ಆಫೀಸ್ದಾಗ ನನಗೆ ಮಿರರ್ಸ್ ಭಾಳ ಸೇರ್ತಾವು, ಬಿಕಾಸ್ ದೇ ಆರ್ ಸೋ ಹ್ಯೂಜ್ ಆ್ಯಂಡ್ ಇಟ್ ಕ್ಯಾಪ್ಚರ್ಸ್ ಎವ್ರಿ ಬಿಟ್ ಆಫ್ ಯುವರ್ ಫೇಸ್ ಆ್ಯಂಡ್ ಎವ್ರಿಥಿಂಗ್ ವೆರಿ ನೈಸ್ಲಿ. ಸೊ ನಂಗೆ ಅವು ವೀಡಿಯೋಸ್ ಎಲ್ಲ ತೆಗಿಯೋಕೆ ಭಾಳ ಸೇರ್ತತಿ. ಆಮೇಲೆ ಲಂಚಿಗೆ ಹೋದೆ, ಇವತ್ತು ನನ್ನ ಕೊಲೀಗ್ ಇರಲಿಲ್ಲ, ಸೊ ಒಬ್ಳೇ ಊಟ ಮಾಡಿದೆ. ಡಬ್ಬ ತೊಗೊಂಡು ಹೋಗಿದ್ದೆ ಮನೆಯಾಗಿಂದ, ಅದು ಒಂಥರ ವೆರಿ ಫಿಲ್ಲಿಂಗ್ ಆ್ಯಂಡ್ ನ್ಯೂಟ್ರಿಷಿಯಸ್ ಅನ್ನಿಸ್ತತಿ, ಎಸ್ಪೆಷಲಿ ಬಿಕಾಸ್ ನಾ ಈಗ ಹೆಲ್ದಿ ತಿನ್ನೋಕೆ ಸ್ಟಾರ್ಟ್ ಮಾಡೀನಿ ಸೋಯಾ. ಈ ಸ್ವೈಪಿಂಗ್ ಸಿಸ್ಟಮ್ ನಂಗೆ ಆ್ಯಕ್ಚುಲಿ ಇಷ್ಟ ಆಗ್ತತಿ, ಬಿಕಾಸ್ ಯು ಫೀಲ್ ಲೈಕ್ ಯುವರ್ ಇನ್ ಆಫೀಸ್ ಆ್ಯಂಡ್ ಯು ಹ್ಯಾವ್ ಟು ಡೂ ಇಟ್. ಸಾಯಂಕಾಲ ಬಿಸಿಲು ಕಾಯಿಸ್ಕೊಳಕ್ಕಂತ ಹೊರಗೆ ಹೋದರೆ ನನಗೆ ಈ ಗುಬ್ಬಿ ಕಾಣ್ತು, ಭಾಳ ಚಂದಿತ್ತು. ಅದ್ರದ್ದು ಒಂದು ವೀಡಿಯೋ ತೊಗೊಂಡೆ, ಎರಡು ಆ್ಯಕ್ಚುಲಿ ಎರಡು ಗುಬ್ಬಿ ಇದ್ವು. ದೆನ್ ಇನ್ ದ ವೀಕೆಂಡ್ ಫ್ರೆಂಡ್ಸ್ ಮೀಟ್ ಮಾಡಿದೆ. ಸೊ ನನ್ನ ಫ್ರೆಂಡ್ ಬಂದಿದ್ಲು ಜರ್ಮನಿಯಿಂದ, ಸೊ ಅಕ್ಕಿನ ಇಂಜಿನಿಯರಿಂಗ್ ಡೇಸ್ ಆದಮೇಲೆ ಮೀಟ್ ಆಗಿರಲಿಲ್ಲ, ಸೊ ಇವತ್ತು 4 ಇಯರ್ಸ್ ಆದಮೇಲೆ ಮೀಟ್ ಆಗತ್ತೀನಿ. ಆ್ಯಂಡ್ ಇನ್ನೊಂದು ಫ್ರೆಂಡ್ ಜೋಡಿನೂ ಎಲ್ಲರೂ ಮಸ್ತ್ ಎಂಜಾಯ್ ಮಾಡಿದ್ವಿ. ಮಿನಿಸೋಗೆ ಹೋಗಿದ್ವಿ, ಅಲ್ಲಿ ಸ್ವಲ್ಪ ಶಾಪಿಂಗನ್ನು ಮಾಡಿದ್ವಿ. ಅದನ್ನು ನಂಗೆ ಭಾಳ ಸೇರ್ತತಿ, ಬಿಕಾಸ್ ಇಟ್ಸ್ ಗಾಟ್ ವೆರಿ ವೆರಿ ಕ್ಯೂಟ್ ಇನೋವೇಟಿವ್ ಥಿಂಗ್ಸ್ ಲೈಕ್ ಸ್ಟೇಷ್ನರಿ ಆಗಿರ್ಬೋದು, ರಬ್ಬರ್ ಬ್ಯಾಂಡ್ಸ್ ಎಲ್ಲ ಮಸ್ತ್ ಇರ್ತಾವು. ಈವ್ನಿಂಗ್ನಾಗ ಲೆಮನ್ ಟೀ ಕುಡಿದ್ವಿ, ಲೈಕ್ ಸಿಟ್ಟಿಂಗ್ ಆನ್ ದ ಲೇಕ್ ಲೆಮನ್ ಟೀ ಹಟ್ಟಿ ಕಾಪಿದು ಕುಡಿದ್ವಿ. ವೆರಿ ಗುಡ್ ಫಾರ್ ಯುವರ್ ಡೈಜೆಷನ್ ಆ್ಯಂಡ್ ಆಲ್ಸೋ ಇಟ್ ಸೆಟಲ್ಸ್ ಆಲ್ ಯುವರ್ ಫುಡ್ ಇನ್ ರಿಯಲಿ ವೆಲ್. ನನಗಂತೂ ಇಟ್ಸ್ ಮೈ ಪರ್ಸ್ನಲ್ ಫೇವ್ರೆಟ್. ಆಫ್ಟರ್ ದ್ಯಾಟ್ ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆ, ಅಲ್ಲಿ ಅವ್ರ ಮನೆಯಾಗ ಫಿಶಸ್ ಇತ್ತು ಅಕ್ವೇರಿಯಮ್ದಾಗ. ಇಷ್ಟು ಚಂದ ಚಂದ ಫಿಶಸ್ ಅದಾವು, ಐ ಕಾಂಟ್ ಟೆಲ್ ಯು. ಗುರಾಮಿ ಐತಿ, ಶಾರ್ಕ್ ಐತಿ, ದೇರ್ಸ್ ಲೈಕ್ ನಿಯಾನ್ ಟೆಟ್ರಾ. ನಂಗಂತೂ ಇವು ಭಾಳ ವೆರಿ ವೆರಿ ಕಾಮಿಂಗ್ and they help you focus. So when they change that, you know, light also, because they want to moderate the temperature for the fishes, ee blue light nang bhalandra bhala serthu. Our terrace mala our gardening martara, so they've put like spring onions, they've put mint leaves and all. It is very very motivating to do some gardening, but I'm very lazy, so yeah. Amel sun nodde, I like the sun personally, nand bhala favorite, so I was like just admiring that. ಆ್ಯಂಡ್ ಇವ್ರ ಗಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ನಂಗೆ ಭಾಳ ಸೇರ್ತತಿ. ದೇ ಲೈಕ್ ದ ಬೆಸ್ಟ್ ಪೀಪಲ್ ಆ್ಯಂಡ್ ಲೈಕ್ ದ ಬೆಸ್ಟ್ ಕಂಪ್ನಿ ದಟ್ ಐ ಕ್ಯಾನ್ ಎವರ್ ಹ್ಯಾವ್. ಆ್ಯಂಡ್ ಉಸ್ಕೆ ಬಾದ್ ಕಾಫಿ ಮಾಡಿಕೊಟ್ರು, ಕಾಫಿನೂ ಮಸ್ತ್ ಇತ್ತು. ಲೈಕ್ ಐ ರಿಯಲಿ ಫೆಲ್ಟ್ ದ್ಯಾಟ್ ಫಿಲ್ಟರ್ ಕಾಫಿ ವಾಲ ವೈಬ್, ವಿಚ್ ಇಸ್ ಮೈ ಫೇವ್. ಅದಾದಮೇಲೆ ಅತಿಥಿ ದೇವೋ ಭವ ಅದು ನೆಕ್ಸ್ಟ್ ಲೆವೆಲ್ ಇವ್ರ ಮನೆಯಾಗ. ದೇ ಗೇವ್ ಲೈಕ್ ಸ್ವೀಟ್ ಆ್ಯಂಡ್ ಮಿಕ್ಸ್ಚರ್ ಆ್ಯಂಡ್ ಪ್ರಸಾದ ಆ್ಯಂಡ್ ಆಲ್ ದ್ಯಾಟ್. ಐ ಏಟ್ ಲಿಟಲ್ ಬಿಟ್ ಆಫ್ ಎವ್ರಿಥಿಂಗ್ ಆ್ಯಂಡ್ ಐ ಲವ್ಡ್ ಇಟ್. ರಾತ್ರಿ ನಾವು ಸಾಗರ್ಗೆ ಹೋಗಿದ್ವಿ, ಇಟ್ಸ್ ವೆರಿ ಫೇಮಸ್ ಫಾರ್ ಮ್ಯಾಂಗೋ ಮಿಲ್ಕ್ ಶೇಕ್ ಅವೈಲೇಬಲ್ ಥ್ರೂ ಔಟ್ ದ ಇಯರ್. ಆಫ್ಟರ್ ಕಮಿಂಗ್ ಹೋಮ್ ಐ ಕ್ಲೀನ್ ಮೈ ಮೇಕಪ್ ಬ್ರಷಸ್ ಫೈನಲಿ ಆ್ಯಂಡ್ ದೆನ್ ಐ ಆಲ್ಸೋ ಕ್ಲೀನ್ಡ್ ಮೈ ಟೇಬಲ್ ವಿಚ್ ವಾಸ್ ಲುಕಿಂಗ್ ವೆರಿ ಬ್ಯೂಟಿಫುಲ್. ನನ್ನ ಬೆಸ್ಟ್ ಫ್ರೆಂಡ್ ಲ್ಯಾಂಪ್ ಕೊಟ್ಟಿದ್ಲು, ಮಸ್ತ್ ಅಂದ್ರೆ ಮಸ್ತ್ ಕಾಣ್ತಿತ್ತು. ಕ್ಲೀನ್ ಟೇಬಲ್ ಇದ್ರೆ ಎಲ್ಲ ಚಂದ ಕಾಣ್ತಾವು, ಪ್ರೊಡಕ್ಟಿವ್ ಅನ್ನಿಸ್ತತಿ. ನಂಗಂತೂ ಆ ಪ್ರೊಡಕ್ಟಿವಿಟಿ ಭಾಳ ಇಂಪಾರ್ಟೆಂಟ್ ಇರ್ತೈತಿ ವರ್ಕ್ ಮಾಡೋಕೆ. ಅದಾದಮೇಲೆ ಸ್ಯಾಲೋನ್ಗೆ ಹೋಗಿದ್ದೆ. ಸ್ಯಾಲೋನ್ ನಾನು ಹೋಗಿರ್ತೀನಿ ಬಿಕಾಸ್ ಇಟ್ಸ್ ರಿಯಲಿ ನೈಸ್ ಸೆಲ್ಫ್ ಕೇರ್ ಸೆಷನ್. ಆ್ಯಂಡ್ ಅಷ್ಟೇ, ಅವತ್ತಿಂದ ಡೇ ಮುಗೀತು ಆ್ಯಂಡ್ ದೆನ್ ಇಟ್ ವಾಸ್ ಆಸ್ ಯೂಶುವಲ್. ಇಟ್ಸ್ ಅ ಫ್ರೈಡೇ, ಯೇ, ಇಟ್ಸ್ ಆಲ್ಮೋಸ್ಟ್ ದ ವೀಕೆಂಡ್. Today is 9th of February 2024 and I have got an Amazon parcel which has come in and I already know what it is. So I wanted to just unbox it and I was so freaking lazy to do it yesterday because it came in yesterday. So I'm going to do it today with you guys. So let's go. Parcels jo hote hai na bahut achhi tarike se pack hoti hai, to mujhe wo hota hai ki I need to take a cutter and cut it out ya scissor ke sath main kar sakti hu. To maine scissor ko leke kaat diya tha and here is what I had ordered. To मुझे ना ये वाली स्प्रेड बहुत अच्छी लगती है. इट्स फ्रॉम विन ग्रीन्स. इट्स अ चिपोटली डिप स्प्रेड ड्रेसिंग विच इज़ बेसिकली काइंड ऑफ स्पाइसी. ब्रेड के साथ या सैलड के साथ या क्यूकम्बर स्लाइसेस के साथ बहुत ही ज़्यादा अच्छी टेस्ट आती है एंड आई लव इट, एस्पेशली वन आई एम हैविंग लाइक समथिंग वेरी ब्लैंड एंड मुझे
कुछ तो चाहिए होता है टू मेक इट लाइक स्पाइसी, तब मैं ये खा लेती हूँ. तो ये एक है. एंड आफ्टर ओपनिंग दिस इट नीड्स टू बी स्टोर्ड इन द रेफ्रिजरेटर, सो दैट इज़ वन थिंग. आई लव द कलर ऑल्सो, या इट्स लाइक सो ब्यूटिफुली लाइक मेड. ये एक है. और उसके बाद जो मैंने ऑर्डर किया था वो ये चीज़ है. दिस इज़ बेसिकली शेकर जो मुझे ओपन करना चाहिए. एक मिनट. तो ये ब्लू एंड ब्लैक वाली प्रोटीन शेकर आई हुई है अमेज़ॉन से. तो ये क्या है, बेसिकली यू ऐड वाटर एंड यू पुट इन योर प्रोटीन पाउडर एंड यू गिव इट अ नाइस शेक एंड देन इट ऑल ब्लेंड्स रियली वेल एंड इट ऑल्सो हैज़ दिस टू यू नो होल्ड विच इज़ रियली नाइस. ये वाला जो साइज़ है ये बहुत ही छोटू सा है, सो यू कैन फिट इट ईजिली इन योर जिम बैग ऑल्सो. तो पहले क्या था, मेरे पास एक ऑलरेडी बड़ा वाला प्रोटीन शेक था, वो इसका साइज़ से भी डबल साइज़ था. आई थिंक इट वॉज़ लाइक 500 ml और समथिंग. तो उसमें ना मैं यूज़ करती थी जब भी मैं वर्कआउट करती रहती थी, तो मैं आई यूज़ टू जस्ट ड्रिंक फ्रॉम दैट. लेकिन अब मैं क्या कर रही हूँ, मैं प्रोटीन पाउडर को बोल में लेके आई जस्ट लाइक ऐड ऑल माई ग्रेनोला एंड आई ऐड योगर्ट एंड द प्रोटीन पाउडर. उसके साथ थोड़ा सा बेरीज़ हो गया, लाइक स्ट्रॉबेरीज, ब्लूबेरीज या कुछ भी, उसमें चिया सीड्स हो गया. सो आई ऑल ऑफ दैट आई जस्ट मिक्स इट इन द बोल एंड आई जस्ट ईट इट, बिकॉज उसके साथ क्या होता है, यू गेट अ वेरी नाइस चॉकलेटी फ्लेवर विच टेस्ट रियली गुड एंड उसमें शुगर की भी ज़रूरत नहीं होती है. बट अब आई एम थिंकिंग आई शुड गो बैक टू हैविंग माई प्रोटीन शेक्स बिकॉज दिस इज़ वेरी गुड विद वाटर एंड इट शेक्स वेल एंड ऑल ऑफ दैट. तो यू दिस इज़ वॉट आई ऑर्डर्ड एंड दैट्स इट फॉर नाउ. मुझे बस ये शेक करना था एंड आई डिडंट वांट टू ओपन इट अलोन बिकॉज मैं बहुत ही लेजी हूँ, लाइक आई एम जस्ट पुटिंग इट आउट देयर. सो दैट्स इट. आई विल कैच यू इन द नेक्स्ट सेगमेंट ऑफ द व्लॉग. बाय.